ಮದಮುಖನಾಗಿ ಒದರದಿರು ಸಾಕು ಮಾಡು ನಿನ್ನ ದುರ್ವ್ಯಕ್ತಿಗಳು. ಈ ಚಕ್ರಪಾಣಿಯ ಮೇಲೆ ವಿಕ್ರಮನೆಂದ ಕರನಿಕರದೊಳಗೆ ಗದಿಯನ್ನು ತೋರುವಂತೆ ನಿನ್ನೆನ ವಿದ್ಯತೆ ಪದ್ಮಿ ಹೋದ ಮುಂಭಾಗದೋಳು ಜಯದ್ರಥನ ಒಡನೆ ಏನಾಯಿತು ನಿನ್ನ ಭಾವ? ಬಿಟ್ಟು ಬಿಡು ನಿನ್ನ ಮನವೀಕರ. ಕಪ್ಪು ಬಣ್ಣವುಳ್ಳ ಕೃಷ್ಣನೇ, ಕಲಾ ಭೀಮನೇ, ನಿನ್ನಿನ ಸೈನ್ಯದೇವನೆಂಬ ಹದವನು ರುದ್ರಮೂರ್ತಿಯಿಂದ ಭದ್ರತರವಾದ ವರವನ್ನು ಪಡೆದ ನಮ್ಮನ್ನ ಜಯಿಸಿರುವನು. ಈ ಕಪ್ಪು ಬಣ್ಣವೇ ಕಲಾ ಭೀಮನೇ, ನಿನ್ನಿನ ಸೈನ್ಯದೇವನನ್ನು ಈ ಭೂಮಂಡಲಕ್ಕೆ ತುಳಿದು ಬಿಡುವನೆಂದ ಪರಾಕ್ರಮ ಏನಾಯ್ತಂದು ಕೇಳಿದೆಯಾ? ಇದ್ದು ಮಾತು ಹೇಳಿರುವನ ಭೀಮ. ಮುಡಮತಿಯೇ ಭೀಮಸೈನ, ಸೈನ್ಯದೇವನೆಂಬ ಹದವನು ನಿನ್ನೆ ದಿನ ರುದ್ರಮೂರ್ತಿಯಿಂದ ಭದ್ರತರವಾದ ವರವನ್ನು ಪಡೆದು ನಮ್ಮನ್ನ ಜಯಿಸಿರುವನು. ಗದ್ದಲಿಗಿದನು ಇಲ್ಲವಾಗಿದ್ದರು ಸೈನ್ಯವನ್ನು ಹಿಡಿದು ಮಣ್ಣ ಪಾಲ ಮಾಡಿಬಿಡುತ್ತೇನೆ. ಅಭಿಮಾನಿಗಳ ಹಿಂದೆ ಬೆಂಬಲವಾಗಿ ಹೋಗುತ್ತಿದ್ದೇನೆ. ನಿನ್ನಂತೆ ಕೈಲಾಗದ ಹೇಳಿ ಎಂದು ತಿಳಿದಿರೇನು ಪುಂಡರಿಕಾಕ್ಷನೇ? ಭೀಮ, ರಕ್ಕಸರ ಕಾಳಗವನ್ನು ಮಾಡಿದ ಸಮುದ್ರ ಮಧ್ಯದಲ್ಲಿ ಅಡಗಿಕೊಂಡು ಕುಳಿತಿಲ್ಲದ ನಾರಾಯಣ, ಪಾಂಡವರ ಕೈಲಿರುವುದು ಆ ಕೌರವರೆಂಬ ಪುಣ್ಯಗಳ ಪ್ರಾಣ. ಎಲ್ಲ ರೋಸಬದ್ಧರಾದ ರಕ್ಕಸರನ ಒಡನೆ ಯುದ್ಧವನ್ನು ಮಾಡುವೆನೆಂದು ಓಡಿ ಹೋಗಿ ಸಮುದ್ರದಲ್ಲಿ ಅಡಗಿದೆಯಾ ಎಂದು ಬುದ್ಧಿ ಇಲ್ಲದೆ ಮಾತನಾಡಿದರೆ ಮದ್ಯಪಾನಿಗಳಾದ ದೇವತೆಗಳಿಗೆ ಉಪದ್ರವನ್ನು ಕೊಟ್ಟು ಸುಂದರ ರಕ್ಕಸಗಳ ಹದ್ದುಗಳ ಪಾಲು ಮಾಡಿ ಹತ್ತು ಬರದ ಭಕ್ತರನ್ನು ಉದ್ಧರಿಸಿದವನು. ಅರ್ಧ ನಾರೇಶ್ವರನನ್ನು ಮೆಚ್ಚಿಸಿ ರುದ್ರನನ್ನು ಪಡೆದ ಕಾರಣ ಜಯದ್ರಥನ ಗೆದ್ದ ಹೀರೋ ನೀನಲ್ಲವೋ ಮಾರತಿ? ಸಾಕು ಬಿಡಿ, ಅದಕ್ಕೆ ಮಾತನಾಡ್ತಿ. ಭೀಮ, ರಾತ್ರಿ ವಾಸವನ್ನು ಹತ್ತು ನಾರೇಶ್ವರನ ಆಡಿಯೇನು ನಿನ್ನಂತೆ ಪೂರ್ಣ ನಾರೇಶ್ವರನಾದನಲ್ಲ. ಒಂದು ಶೂನ್ಯನಾದ ಕೌರವನಿಗೆ ಸಮುದ್ರವನ್ನು ಕಲಿಸಿ ಜಯದ್ರಥನೆಂಬ ಹದಮನು ಕೆಡವುತ್ತಿದ್ದನು. ಸಿಂಧು ದೇಶಾಧಿಪನಾದ ಸೈನ್ಯದೇವನೆಂಬ ಪರಶುವಿನಿಂದ ಒಂದು ದಿನ ರುದ್ರರೂಪವನ್ನು ಪಡೆದು ನಮ್ಮನ್ನು ಜಯಿಸಿರುವನು. ಯಾರ ಚೋರತ್ವದಲ್ಲಿ ಮಾತ್ರ ನಿನಗಿಂತ ಶೂರನಾರು ನಾರಾಯಣ, ನೀ ತಾವರ ನೀರಿನಿಂದ ಕಡಲೆ ಇಲ್ಲದೆ ಎಣಿಸಿಕೊಳ್ಳಿವೆಯೋ ಕೃಷ್ಣ? ಕಂಡ ಕಂಡ ಮಾಂಸಗಳೆಂಬ ದಂಡೆಯಾಗಿ ತಿಂದವ ಪುಂಡರಕ್ಕ ಚೀಳ ಎಂಬ ಇಡಂಬಿಯನ್ನು ಹೆಂಡತಿಯಾಗಿ ಮಾಡಿಕೊಂಡವನಿಗೆ ಈ ಪುಂಡರಕ್ಕ ಚಿಂತನೆ ಕಂಡವರವೇ ಮಾಡಿಕೊಂಡಿರುವೆಯೋ ಧರ್ಮವಾಹನ? ರಾಜ್ಯ ಭಂಡಾರವನ್ನು ಕಳೆದುಕೊಂಡು ಈ ಭೂಮಂಡಲದಲ್ಲಿ ತಿರುದುಂಡವನಿಗೆ ಜ್ಞಾನವು ಬರುವುದೇ, ಕಾಣುವುದೇ? ಸಾಕು ಬಿಡು ವಾಯುನಂದನ, ನೀವೇಕಿಲ್ಲದ ಮಾತು ಮಾತನಾಡಿದರೆ ಕೊಂದ ಕೊಲ್ಲುವೆನು ಈ ಕ್ಷಣ. ನಿನ್ನಂತೆ ಕರಡಿಯ ಮಗಳನ್ನು ಲಗ್ನ ಮಾಡಿಕೊಂಡಿರುವನೆನ್ನು ಧರ್ಮವಾಹನ. ಬಿಡು ಬಿಡು ನಿನ್ನ ಕರಡಿತನ. ಉತ್ತರ ಮೊದಲೆಯಾದ ಜಲಂಧರ ರಸವಿಗೆ ವೃಂದಗಮನ ಸೋತು ರಥ ವಿಲಾಸದ ಮತ್ತೆ ಮನಸ್ಸರ ಪರಿಸ್ಥಿತಿಯನ್ನು ಬಯಸಿದವನೇ ಹೇಗೆ? ಸಿದಾಕ್ಷನೇ ಭೀಮಸೈನ, ಸುಧಾರಿ ಎಂದು ಬರದೆ ಹೆಸರು ಕುಂದಿರಿವೆ, ಯಾರೋ ಸರಿಯಾದ ಯುದ್ಧವನ್ನು ಮಾಡಿರಿವೆ ಹೇಳು ಮುರವತ್ತನ. ಸಾಕು ಮಾಡುವ ಇದವಾಗಿನ ಭೀಮ
ಎರಡನ ಪಟ್ಟಣದಿ ಮಾನಸ ಗಾನಾದಿ ಒಡಗುರುತು ಬಂದೇನೆ ಜಯಿಸದ ಓಡಿ ಬಂದ ಎಂಬೇಡಿಯೇ ಮಗ ನನ್ನ ಬಳಿ ಕೊಟ್ಟ ಪುತ್ರನೋಡಿಯೇ. ಜಯಿಸದ ಓಡಿ ಬಂದ ಎಂಬೇಡಿಯೇ ಮಗ ನನ್ನ ಬಳಿ ಕೊಟ್ಟ ಪುತ್ರನೋಡಿಯೇ. ಅಡಗಲಿ ಭೀಮನೆ ಚೂಳ ಪಾಂಡನೆ ಬಿಡಿ ಬಿಡಿ ಆವೇಶವ ಜಲ ತಿಂಡಿ ಬಾಗನೆ ಪುಂಡರಿಕಾಕ್ಷನೇ ಖಂಡನದ ಕೋಪ ಬರದಾಡಿಗಳೆಲ್ಲ ಜೀವದಂಡಗಳ ಪ್ರಚಂಡ ಚಕ್ರಮಂ ಧರಿಸಿ ಈ ಭೂಭಾರಕರ ರುಂಡಂಗಳಂ ಚೆಂಡಾಡಿದನು. ನೀನಾರನ ಭವದ್ದಂಡನೆಂದು ಹಾಡಿದಿ. ನೀನಾವರಣ ವೀರನೆಂದು ಜಂಬುವನ್ನು ಮುಚ್ಚಿಕೊಂಡಿವೆ ಕೃಷ್ಣ. ನಿನ್ನಂತೆ ಬಗಸುರನಿಗೆ ಮಾಡಿದ ಬೆಂಡೆ ಬೆಂಡೆ ಅನ್ನವನ್ನು ತಿಂದು ತಿಂಡಿ ಬಾಕನು ಯಾರು? ಋಗದರ ಕುಳ ಬಂಡೆನೆಂಬ ಧೀರ ಪುಂಡರಿಕಾಕ್ಷನೇ ಜಲ ಭೀಮ ಕಾಸುವರನಿಗೆ ಮಾಡಿದ ಬಂಡೆ ಹಣ್ಣವನ್ನು ತಿನ್ನಿದ್ದು ಹೆಣದೇನ ಅತಿಶಯವು. ಚರಾಚರ ಹಂಡ ಪಿಂಡ ಬ್ರಹ್ಮಾಂಡವಲ್ಲ ನಿನ್ನಂತೆ ಉದರ ಮಂಡಲಗಳ ಹಡಗಿಸಿಕೊಂಡಿರುವ ತಿಂಡಿ ಬಾಕನು ನಾನಲ್ಲ. ಪ್ರಿಯರಿ, ನಿಶಾಚಾರನಾದ ಹಿರಣ್ಯ ಕಸಪನ ಮಗು ಚೀಳಿ ಏಸಿಗಿಲ್ಲದ ರಕ್ಕಸನಂತೆ ರಕ್ತಪಾನವ ಮಾಡಿ ಒಡೆದು ಹೊರಗಿಲ್ಲವ ಕೇಶವ ಹಳ್ಳಿಯಾಗ ನಿನ್ನ ಗುಣವ. ಎಲ್ಲ ನೀಲಂ ಬಾಧಿಗಳಿಗೆ ದಾಳಿಯನ್ನಿಟ್ಟು ಆ ಕುಲ ವಿರಣ್ಯ ಕಸಿಬು ಬಸರಿಯಂ ಚೀಳಿ ರಕ್ತಪಾತಿಯಂ ಮಾಡಿ ನರಸಿಂಹನ ಲೀಲೆಯಂ ತೋರಿಸಿರುವುದು. ನಿನ್ನಂತೆ ಚೋಣೇಸಿನಲ್ಲಿ ವಿರಾಟ ರಾಯನಲ್ಲಿ ಬಾಲಸಿಕನಾಗಿ ಬಾಳಿ ಬಂದಿರುವನೇನೋ ಋಗದರ ವಿಧಿವರುವ ಮೀರುವರ ಸಮಾನ ಆತ್ಮಾಕ್ಷನೇ ಭೀಮಸೇನ ಮುದ್ದು ಮುಗಿಯಲಾದ ಬಲ್ಲದೀರ ಸತ್ತಿಲ್ಲದನ್ನು ನೋಡಿ ಬೆಣ್ಣೆ ಮುತ್ತಿಗಳ ಕತ್ತದಿಂದ ಬಲ್ಲರ ಕೈ ಮುತ್ತಿಗೆ ಭೋಗಳನ್ನು ಕಾಯ್ದು ಬಂದಿರುವನೆ ಹೇಗೆ? ಕಾಲ ಚೋರದ ಬುದ್ಧಿ ಇಲ್ಲಿ ಯಾರು ತಿಳಿಯದವರು? ದೇವಕಿಯ ಬಾಲ ನಿನ್ನಲ್ಲಿರುವುದಲ್ಲ ಸರ್ಪಸೈನ ನಿನ್ನ ತಪ್ಪುಗಳನ್ನು ಎಣಿಸಲಿಕ್ಕೆ ಕುಳಿತರೆ ಒಂದು ಸಾಲದ ಮಾಲವ ಭಲ್ಯನಾದ ನಿನ್ನ ಗುಣವೇ. ಕೇಶವ ಭಲ್ಯ ಚೆನ್ನಾಗಿ ಹೇಳು. ಓಸರ ವೇಷನೆ ಋಗದನ ನಗಲನೆ ಓಸರ ವೇಷನೆ ಋಗದನ ನಗಲನೆ ಕೋಟಿ ಕಾಡಿ ಬಾಳೆ ಬಂದೆನೋ. ಓಸರ ವೇಷನೆ ಋಗದನ ನಗಲನೆ ಓಸರ ವೇಷನೆ ಋಗದನ ನಗಲನೆ ಕೋಟಿ ಕಾಡಿ ಬಾಳೆ ಬಂದೆನೋ.